हेलो मैट्रिपा होगुवंता रेलवे तरबिदरु हाँ लच्छान ग्राम में सिद्धलिंग महाराजर तुलन भूमि दो हाँ धाव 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 नंदा भक्तरा भवा बंदा ने बिड़शारा यस्तो जलमुक यस्तो मंदिर मुक्ति मंदिर कोई ने मुट्ठशारा मुट्ठशारा बालासारा ग्राम में पुंडलिंग महाराजर तुलन भूमि दे दो हाँ हाँ बंदे यस्तो मंदिर नडकोत भरी दाटेर कमली मेल कुत्त भरी दाटेर हाँ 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 मसली मेल कुत्त भरी दाटी तकंता काली कोटी कासलतेश्वर अपोर तुलन पुण्य भूमि दिलो हाँ हाँ ये ना हाँ कन्नी मिर्गी वाला का हुट्टे हाँ मुट्ठियाँ ना मुगलों कोण सिद्रो यारी पे मुगलों कोण ग्राम में यल्लप मारा दिलो तुलन भूमि दिलो हाँ हाँ ये ना ये ना बड़ो यारी पे जगत्या वाला का देवर इल्ला ना ಕರಿಗೆ ಪರದೇಶಕ್ಕೋಗಿ ಪರಭಾಷೆದೊಳಗ ಪ್ರವಚನ ಮಾಡಿ ಹೌದು ದೇವರ ರವಾನಾರ್ಥ ಸಿದ್ಧ ಮಾಡಿ ತೋರಿಸಿರ್ತಕ್ಕಂತ ಭೂಮಿ ನಡೆದಾಡು ದೇವರ ಕಣ್ಣಿಗೆ ಕಾಣುವ ದೇವರ ಮಾತಾಡುವ ದೇವರ ವಿಜಯಪುರ ಜ್ಞಾನ ಯೋಗಾಶ್ರಮದ ಸಿದ್ದೇಶ್ವರ ಅಪ್ಪಾಜಿ ಅವರು ತುಳಿದ ಪುಣ್ಯ ಭೂಮಿಯಾದ ಮಹತ್ವ ಇಂತ ಪುಣ್ಯ ಭೂಮಿ ಒಳಗ ನಾವು ಹುಟ್ಟಿ ಬಂದೇವಪ್ಪ ಅಂತಂದ್ರ ಹುಟ್ಟಿ ಬಂದೇವಪ್ಪ ಅಂದ್ರೆ ನಮ್ದು ಒಂದು ಪೂರ್ವ ಜನ್ಮದ್ದು ಪುಣ್ಯ ಅದ ಮೈಗೊಂಡ ಹೌದು ಹೌದು ಅದಕ್ಕೆ ಬಹಳ ಮಾತುಗಳನ್ನ ಹೇಳಲಾರ್ದೇನೆ ಏನ್ ಮಾಡ್ಬೇಕತ್ತೀರಿ ಯಥಾ ಪ್ರಕಾರ ಒಂದು ಸತ್ಯ ಸುಂದರವಾದಂತ ತ್ಯಾಲ ಹಾಡುಕಿನ ಮೊದಲ ಒಂದು ಮಾತು ಏನ್ ಕೇಳದಪ್ಪ ಅಂತ ಕೇಳಿದ್ರ ಏನ್ರಿಪ್ಪ ಅದು ಜಗತ್ತಿನೊಳಗ ಮೂರು ಪ್ರಕಾರ ದೇವರು ಬರ್ತಾ ಮೈಗೊಂಡ ಹೆಂಗ್ರಿಪ್ಪ ಇಡೀ ಭೀರ ದೇವರ ಮಾಲಿಂಗರಾಯ ರೇವಣ ಸಿದ್ಧ ಮೂವತ್ಮೂರು ಕೋಟಿ ದೇವತೆಗಳಿಗೆ ದೇವ್ರ ಅಂದಾರ ಇದು ಒಂದು ಪಂಗಡ ಇದು ಒಂದು ಪಂಗಡ ನಮ್ಮನ್ನ ನಿಮ್ಮನ್ನ ಹಡಿದಿರ್ತಕ್ಕಂತ ತಾಯಿ ತಂದೆಗೆ ದೇವ್ರ ಅಂದಾರ ಇದು ಎರಡನೇದು ಎರಡನೇ ಪಂಗಡ ಪುಣ್ಯಾತ್ಮರ ಮೂರನೇ ಪಂಗಡ ದೇವರ ಅಂತ ಹೇಳಿ ಎದಕ್ಕ ಕರೆದ್ರು ಎದಕ್ಕೆ ಕರೆದ್ರು ಇಲ್ಲೇನು ದೈವ ಕೂಡ ನೋಡ ಸುರೇಶ ಹೌದು ಇದೆಲ್ಲ ದೈವ ಕೂತದಲ್ಲ ಈ ದೈವಕ್ಕೆ ದೇವ್ರ ಅಂದಾರ ಹೌದೌದು ಯಾಕ ದೈವಕ್ಕೆ ದೇವ್ರ ಅಂದಾರ ಅಂದ್ರ ಯಾಕಂದ್ರು ಎಷ್ಟೋ ಪೊಲೀಸ್ ಠಾಣದೊಳಗ ಕೋರ್ಟ್ ನೊಳಗ ಕಚೇರಿ ಒಳಗ ಬಗೆ ಇರ್ಲಾರದಂತ ಜಗಳ ನ್ಯಾಯ ಈ ದೈವ ಬಗೆಹರಿಸೋದು ಹೌದೌದು ಅದರ ಸಲುವಾಗಿ ದೈವಕ್ಕ ದೇವ್ರ ಅಂದ್ರು ದೇವ್ರ ಅನ್ನಬೇಕಾಗ್ಯದ ದೈವ ಅನ್ನುವಂತ ದೇವ್ರಲ್ಲಿ ನಂದು ಒಂದೇ ಒಂದು ವಿನಂತಿ ಅದ ಪುಣ್ಯಾತ್ಮರೆ ಏನದ ವಿನಂತಿ ಅಚ್ಚಿ ಕಡೆ ಮುಗುಳಾಳ ಕಲಾ ತಂಡದ ಇಚ್ಚಿ ಕಡೆ ಇಂಗ್ಲೇಶ್ವರ ಕಲಾ ತಂಡದ ಹೌದು ಊಟದೊಳಗ ಉಪ್ಪಿನಕಾಯಿ ಇತ್ತಪ್ಪ ಅಂತಂದ್ರ ಒಂದು ರೊಟ್ಟಿ ಹೆಚ್ಚಿ ಹೋಗ್ತದ ಊಟ ಸಿಹಿ ಹತ್ತದ ರುಚಿ ಹತ್ತದ ಹೌದು ಅವ್ರ ಪಾಲಿಗೆ ಅವ್ರ ಹಾಡ್ಕೊತ ಹೋಗಿ ನಿಮ್ಮ ಪಾಲಿಗೆ ನೀವು ಹಾಡ್ಕೊತ ಹೋರಿಯಪ್ಪ ಅಂತಂದ್ರ ಹಿಂಗ ಊಟದೊಳಗ ಉಪ್ಪಿನಕಾಯಿ ಹೇಳೋದು ಕೇಳೋದು ನಡೀಲಿ ಅಂದ್ರ ಏನಾರ ನಡೀಲಿ ತಿಳ್ಕೊಂಡು ದೈವ ಅನ್ನುವಂತ ದೇವ್ರ ತಾಳಿ ಹೊಡೆದ್ರಪ್ಪ ಅಂತಂದ್ರ ಚಾಲು ಮಾಡೋದು ಹೇಳೋದು ಕೇಳೋದು ಹೊಡೆದ್ರ ತಾಳಿ ಮೈಗೋಣ ತಾಳಿ ಹೊಡೆದ್ರ ಅವರು ಯಾಕ ಯಾವಾಗ ಹತ್ತದ ಬೆಂಕಿ ಎತ್ತು ಕೂತಾರ ಅವ್ರೀಗ ಅದಕ್ಕ ಪುಣ್ಯಾತ್ಮರೇ ಹೌದು ಬೆಂಕಿ ಹತ್ತದ ಕಾಸುಗೋರಿ ಹೌದು ಚಗಳು ಒಗಿಯುವಂತ ಕೆಲಸ ಮಾಡಬೇಡ್ರಿ ಆಗಬಾರ್ದು ಹೊಗೆ ಹಿಡಿತದ ಬರೇ ಒಂದೇ ಒಂದು ಮಾತು ನಮ್ಮ ಸರ್ಜೋಡಿ ಕಲಾ ತಂಡಕ್ಕ ಏನ್ ಕೇಳದಪ್ಪ ಅಂತ ಕೇಳಿದ್ರ ಏನ್ ಕೇಳದ ಮಾತ ಜಗತ್ತದೊಳಗ ಜಗತ್ತದೊಳಗ ಎಷ್ಟೋ ಪವಾಡಗಳಾಗ್ಯಾವ ಹೌದು ಒಂದೇ ಒಂದು ಮಾತು ಏನ್ ಕೇಳುದು ಬಹಳ ಮಾತುಗಳನ್ನ ಹೇಳಲಾರ್ದೇನೆ ಏನ್ ಕೇಳುದು ಮಾತ ಕೆಲವೊಬ್ಬರಿಗೆ ಮಾತು ಕೇಳಬೇಕ ತಪ್ಪೇಕ್ಷ ಇರ್ತದ ಕೆಲವೊಬ್ಬರಿಗೆ ಹಾಡ ಹೆಚ್ಚು ಕೇಳಬೇಕ ತಪ್ಪೇಕ್ಷ ಇರ್ತದ ಹೌದು ಎಲ್ಲರೂ ಇರೋರೆ ಎಲ್ಲರೂ ಇರಬೇಕಕ್ಕದ ಒಂದೇ ಒಂದು ಮಾತು ನೇರವಾಗಿ ಏನದು ಮಾತ ಜಗತ್ತದೊಳಗ ಎಷ್ಟೋ ಪವಾಡಗಳನ್ನ ಮಾಡ್ಯಾರಲ್ಲ ಇಲ್ಲಿ ಒಂದು ಮಾತು ಏನು ಕೇಳುದಂದ್ರ ನಾಲ್ಕೈದು ಮಂದಿ ಗೆಳೆಯರು ಕೂಡಿ ನಾಲ್ಕೈದು ಮಂದಿ ಗೆಳೆಯರು ಮೈಸೂರು ದಸರಾ ನೋಡ್ಲಕ್ ಹೊಂಟಾರ ಹೌದು ಆನೆ ಮ್ಯಾಗ ಅಂಬಾರಿ ಇಟ್ಟು ಮೆರವಣಿಗೆ ಮಾಡ್ತಾರ ಮೈಸೂರಕ್ ಹೋಗಿ ಮೈಸೂರು ದಸರಾ ನೋಡುವ ತಿಳ್ಕೊಂಡು ಎಲ್ಲಿಗೆ ಹೊಂಟಾರ ಮೈಸೂರ್ಗ್ ಹೊಂಟಾರ ಹೊಂಟಾರ ಹೌದು ಹಾಲ ಮತ್ತದ ಸಿದ್ಧ ಹೋಗಿ ಅವ್ರಿಗೆ ತರಿವಿ ಒಂದ್ ಹತ್ತು ರೂಪಾಯಿ ಕೊಡ್ರಿಪ್ಪ ಅಂತ ಹೇಳಿ ರೊಕ್ಕ ಕೇಳ್ಯಾನ ಹೌದು ಕೇಳ್ಯಾನ ರೊಕ್ಕ ನಾಲ್ಕು ಮಂದಿ ಮೈಸೂರು ದಸರಾ ಕೊಂಟವ್ರು ಹೇಳಿದ್ರಿ ಅವರು ಏನ್ ಹೇಳಿದ್ರು ನಾವು ಮೈಸೂರು ದಸರಾ ಕೊಂಟೇವಿ ನಮ್ಮ ಬಲ್ಲಿ ಇರ್ತಕ್ಕಂತ ರೊಕ್ಕ ನಿನಗ ಕೊಟ್ಟೇವಂದ್ರು ಹೌದ ನಮಗ ರೊಕ್ಕ ಕಮ್ಮಿ ಬೀಳ್ತಾವ ಕೊಡುದಿಲ್ಲ ಅಂದಾಗ ಹಾಲು ಮತ್ತದ ಸಿದ್ಧ ಒಂದು ಮಾತು ಹೇಳ್ದ ಏನ್ ಹೇಳ ಮಕ್ಕಳೇ ನೀವು ದಸರಾ ನೋಡಕ್ ಮೈಸೂರ್ಗ್ ಹೋಗೋದು ಬೇಕಾಗಿಲ್ಲ ನಾ ಕೇಳಿರ್ತಕ್ಕಂತ ದುಡ್ಡು ನನಗ ಕೊಟ್ರಿ ಅಂದ್ರ ಹೌದು ಆ ಮೈಸೂರು ದಸರಾ ನಿಮಗೆ ಇಲ್ಲೇ ತೋರಿಸ್ತೀನಿ ಅಂತ ಹೇಳ್ದ ಹಾಲ ಮತ್ತದ ಸಿದ್ಧ ಹೌದು ಇಲ್ಲೇ
ಯಾಕಾಗಲ್ಲಕ್ಕ ತಗೋಪ ಅಂತ ಹೇಳಿ ದುಡ್ಡು ಕೊಟ್ರು. ಹೌದು ಸಿದ್ಧ ದುಡ್ಡು ತಗೊಂಡ. ಹ ನಮ್ಮ ಮಾತಿನಂಗ ನಾವು ನಡೆದೇವಿ. ಹೌದು ನೀನು ನಿನ್ನ ಮಾತಿನಂಗ ನಡಿಬೇಕು. ನಡಿ ಅಂದ್ರು. ಹೌದು ಹಾಲ ಮತ್ತದ ಸಿದ್ಧ ಗುರುನಾಥನ ಸ್ಮರಣೆ ಮಾಡಿ ಹ ತನ್ನ ಬಾಯಿ ಒಳಗಿರುವಂತ ನಾಲಿಗೆ ಹೊರಗೆ ತೆಗೆದಾಗ ಹೌದಾ ಇಡೀ ಮೈಸೂರು ದಸರಾ ಒಳಗೆ ಏನೇನು ನಡೀತದ. ಹೌದು ಹಾಲ ಮತ್ತದ ಸಿದ್ಧನ ನಾಲಿಗೆ ಮೇಲೆ ಕಂಡದ. ಕಂಡದ ಇಲ್ಲಿ ಒಂದೇ ಒಂದು ಮಾತು ಏನು ಕೇಳಪ್ಪ ಅಂತ ಕೇಳಿದ್ರ ಹಾ ಹಾಲ ಮತ್ತದ ಸಿದ್ಧ ಯಾರು. ಹೌದು ಆ ನಾಲ್ಕು ಮಂದಿ ಗೆಳೆಯರು ಹೊಂಟವ್ರು ಯಾವ್ರವ್ರು ಯಾವ್ರವರು ಅನ್ನುವಂತದ ಒಂದೇ ಒಂದು ಮಾತ. ಹಾ ಇನ್ನು ಜಗತ್ತಿನೊಳಗೆ ಹೌದು ಅನ್ನದಾನ ಶ್ರೇಷ್ಠ. ಹಾ ಏನು ವಿದ್ಯಾದಾನ ಶ್ರೇಷ್ಠ ಅನ್ನುವಂತದ ಒಂದು ಮಾತದ. ಹೌದು ಬಹಳ ಮಾತಾಡಿ ಹೆಚ್ಚ ಆಗೋದು ಬೇಡ. ಯಥಾ ಪ್ರಕಾರ ಒಂದು ಚಾಲ ಹಾಡಿ ಹಾ ನಮ್ಮ ಸರದೋಡಿ ಕಲಾ ತಂಡಕ್ಕೆ ಪಾಳೆ ಕೊಡು. ಆಯ್ತಾಯ್ತು.